ಏನಪ್ಪ ಕೆಮ್ತಿದ್ದಾಳೆ ಅಂತ ಹೆದರ್ಬಿಟ್ರೆ ಈಗಿನ ಪರಿಸ್ಥಿತಿನೇ ಆಗಿದೆ. ಸ್ವಲ್ಪ ಕೆಮ್ಮಿದ್ರೂ ಸೀರಿಯಸ್ ಅಂದ್ಕೊಳ್ಳೋವಂಥ ಸ್ಥಿತಿ. ಆದರೆ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಕೆಮ್ಮೆ ಪ್ರಧಾನ ಲಕ್ಷಣವಾದ ಒಂದು ರೋಗದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಅದುವೇ ಪರ್ಟುಸಿಸ್ ಅಥವಾ ಊಫಿಂಗ್ ಕಫ್, ಅಥವಾ ಈಗ ತಿಳಿಬೋದು ನಾಯಿ ಕೆಮ್ಮು ಅಂತ ನಾವೇನು ಕರಿತೀವಿ. ಇದು ಎಲ್ಲರಲ್ಲೂ ಕಂಡುಬರುತ್ತೆ, ಆದರೆ ಮಕ್ಕಳಲ್ಲಿ ಸ್ವಲ್ಪ ಜಾಸ್ತಿ ಕಂಡುಬರುತ್ತೆ. ಇದು ಬರಬಾರ್ದು ಅಂತಲೇ ನಮಗೆ ಎಲ್ಲ ಚಿಕ್ಕವರಿದ್ದಾಗ DPT ಅನ್ನೋ ವ್ಯಾಕ್ಸಿನ್ನ ಹಾಕಿಸ್ತಾರೆ. ಡಿಫ್ತೀರಿಯಾ, ಪರ್ಟುಸಿಸ್ ಮತ್ತು ಟೆಟಾನಸ್ ಈ 3 ವ್ಯಾಧಿಗಳ ತಡೆಗಟ್ಟುವ ಕ್ರಮವಾಗಿ, ಮುನ್ನೆಚ್ಚರಿಕೆ ಕ್ರಮವಾಗಿ ನಮಗೆ ವ್ಯಾಕ್ಸಿನ್ನ ಹಾಕಿಸ್ತಾರೆ. ಆದರೂ ಈ ನಾಯಿ ಕೆಮ್ಮು ಬಂದರೆ ಏನು ಮಾಡಬೇಕು, ಅದಕ್ಕೆ ಒಂದು ಸರಳವಾದ ಮನೆಮದ್ದನ್ನು ಇವತ್ತು ಹೇಳ್ಕೊಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಇದರ ಲಕ್ಷಣಗಳು ಏನಂದರೆ, ಇದನ್ನು 100 ದಿನಗಳ ಕೆಮ್ಮು ಅಂತ ಕರೀತಾರೆ, 100 ಡೇಸ್ ಕಫ್. ತುಂಬಾ ಒಣ ಕೆಮ್ಮು, ಶುಷ್ಕ ಕಾಸ ಅಂತ ಕರಿತೀವಿ ನಾವು ಆಯುರ್ವೇದದಲ್ಲಿ. ತುಂಬ ಒಣ ಕೆಮ್ಮಿರುತ್ತೆ, ಕೆಮ್ಮಿ ತಲೆನೋವು ಬರುತ್ತೆ, ಗಂಟಲು ನೋವು ಬರುತ್ತೆ, ಇಲ್ಲಿ ಪಕ್ಕೆಲುಬೆಲ್ಲ ನೋಯುತ್ತೆ. ಸಣ್ಣ ಮಕ್ಕಳಿಗಂತೂ ಬ್ರೈನ್ ಡ್ಯಾಮೇಜ್ ಕೂಡ ಆಗುತ್ತೆ ಒಂದೊಂದ್ಸಲಿ. ಹಾಗಾಗಿ ಇದಕ್ಕೆ ಒಂದು ಸರಳವಾದ ಉಪಾಯ ಏನಂದರೆ, ಹೊಂಗೆ ಮರದ ಪತ್ರದ ಸ್ವರಸ. ಹೊಂಗೆ ಮರ ಎಲ್ಲರೂ ನೋಡಿರ್ತೀರ, ಬಟ್ ಈಗಿನ ಜನ್ರೇಷನ್ ಅವರಿಗೆ ಅಷ್ಟು ಪರಿಚಯ ಇರಲಿಕ್ಕಿಲ್ಲ. ಅದರ ಪತ್ರದ ಸ್ವರಸ ಈ ಒಂದು ರೋಗದಲ್ಲಿ ತುಂಬಾ ಉಪಯೋಗಕಾರಿ. ನೋಡಿ, ಇಲ್ಲಿ ಇದೆ ಹೊಂಗೆ ಮರದ ಎಲೆಗಳು. ಇದನ್ನು ಒಂದು 15ರಿಂದ 20 ಎಲೆಗಳನ್ನು ತಗೊಳ್ಳಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಥರ ಹಾಕಿ ಕುಟ್ಟಬೇಕು. ಈ ಥರ ಪೇಸ್ಟ್ ಮಾಡಿಕೊಂಡು ಒಂದು ಶುಭ್ರವಾದ ಬಟ್ಟೆಯಲ್ಲಿ ಹಾಕಿ ಅದನ್ನು ಈ ಥರ ಸಣ್ಣದಾಗಿ ಗಂಟು ಕಟ್ಟಿ ಅದರ ರಸನ ಈ ಥರ ಹಿಂಡ್ಕೋಬೇಕು. ಸೊ ಈ ಥರ ರಸ ಬರುತ್ತೆ. ಆ ರಸನ ನಾನು ಶೇಖರಿಸಿ ಇಟ್ಟಿದ್ದೀನಿ. ನೋಡಿದ್ರಲ್ಲ ಹೊಂಗೆ ಮರದ ಎಲೆಯ ಸ್ವರಸ ಹೆಂಗೆ ಮಾಡ್ಕೊಳ್ಳೋದು ಅಂತ. ಇದರಲ್ಲಿ ಫ್ಲಾವನಾಯ್ಡ್ಸ್ ಇರುತ್ತೆ, ಆಮೇಲೆ ಮೇನ್ ಆಗಿ ಆ್ಯಂಟಿಹಿಸ್ಟಮೈನ್ ಪ್ರಾಪರ್ಟಿ ಇರುತ್ತೆ. ನಮ್ಮ ದೇಹದಲ್ಲಿ ಯಾವುದೇ ವೈರಾಣುಗಳು ಅಟ್ಯಾಕ್ ಆದರೆ ಅದಕ್ಕೆ ಹಿಸ್ಟಮೈನ್ಸ್ ಪ್ರೊಡ್ಯೂಸ್ ಆಗುತ್ತೆ. ಅದ್ರ ಪ್ರತಿಯಾಗಿ ನಾವು ಆ್ಯಂಟಿಹಿಸ್ಟಮೈನ್ಸ್ನ ತೊಗೊತೀವಿ. ಆ್ಯಂಟಿಹಿಸ್ಟಮೈನ್ಸ್ನ ನಾವು ಮಾತ್ರೆ ರೂಪದಲ್ಲಿ ತೊಗೊತೀವಿ. ಆದರೆ ಈ ನೈಸರ್ಗಿಕ ವಸ್ತುಗಳಲ್ಲಿ ಆ ಪ್ರಾಪರ್ಟಿ ನೈಸರ್ಗಿಕವಾಗಿಯೇ ಇರುತ್ತೆ. ಹಾಗಾಗಿ ಆ ಪ್ರಾಪರ್ಟಿ ನಮ್ಮ ದೇಹದಲ್ಲಿ ನೈಸರ್ಗಿಕವಾಗಿಯೇ ಉತ್ಪಾದನೆ ಆಗುತ್ತೆ. ಇದನ್ನು 18 ವರ್ಷದ ಮೇಲ್ಪಟ್ಟವರು ಬೆಳಿಗ್ಗೆ 1 ಸ್ಪೂನ್, ರಾತ್ರಿ 1 ಸ್ಪೂನ್ ಊಟ ಆದಮೇಲೆ ತೊಗೋಬಹುದು. 5 ವರ್ಷದ ಮೇಲೆ 18 ವರ್ಷದ ಒಳಗಿನವರು ಬೆಳಿಗ್ಗೆ ಅರ್ಧ ಮತ್ತು ರಾತ್ರಿ ಅರ್ಧ ಸ್ಪೂನ್ ತೊಗೋಬಹುದು ಊಟ ಆದಮೇಲೆ. ಇನ್ನು 5 ವರ್ಷದ ಕೆಳಗಿನ ಮಕ್ಕಳಿಗೆ ಏನಾದರೂ ನಾಯಿ ಕೆಮ್ಮು ಇದ್ದರೆ ಅದನ್ನು ಹನಿ ಮುಖಾಂತರ ಹಾಕಬೇಕು. ಬೆಳಿಗ್ಗೆ 4 ಮತ್ತು ರಾತ್ರಿ 4 ಹನಿ ಹಾಕ್ಬೋದು. ಹೊಂಗೆ ಮರದ ಎಲೆಯ ಸ್ವರಸ ಸ್ವಲ್ಪ ಕಹಿ ಇರುತ್ತೆ, ಆದರೂ ಇದರ ಒಂದು ಆ್ಯಕ್ಷನ್ ಏನಿರುತ್ತೆ ತುಂಬಾ ಫಲಕಾರಿಯಾಗಿರುತ್ತೆ ನಾಯಿ ಕೆಮ್ಮು ರೋಗದಲ್ಲಿ.